ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಇವತ್ತು ನಮ್ಮ ಈ ವಿಡಿಯೋದಲ್ಲಿ ನಾನು 12 ವೋಲ್ಟ್ಸ್ RGB LED ಸ್ಟ್ರಿಪ್ಪನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು 16 ಕಲರ್ಸ್ನ ಒಂದು 12 ವೋಲ್ಟ್ಸ್ RGB LED ಸ್ಟ್ರಿಪ್. ನಾನು ಇದನ್ನು ಆಫ್ಲೈನಲ್ಲಿ ಬೈ ಮಾಡಿದ್ದು. ಇದು ನನಗೆ 300 ರುಪೀಸ್ಗೆ ಸಿಕ್ಕಿದೆ. ಆನ್ಲೈನಲ್ಲಿ ನಿಮಗೆ ಅಬೌಟ್ 350ಇಂದ 500 ರುಪೀಸ್ವರೆಗೂ ಸಿಗುತ್ತೆ. ನಿಮಗೆ ಬೈ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಬೇಕಾದ್ರೆ ಅಲ್ಲಿಂದ ಬೈ ಮಾಡ್ಬೋದು. ಸೊ ಇದ್ರಲ್ಲಿ ನೋಡಿ, ಇದು 5 ಮೀಟರ್ಸ್ನ ಒಂದು ಸ್ಟ್ರಿಪ್ಪು, ಮತ್ತು ಇಲ್ಲೊಂದು ಕಲರ್ ಚೇಂಜಿಂಗಿಗೆ ಮತ್ತು 4 ಡಿಫ್ರೆಂಟ್ ಮೋಡ್ಸ್ ಇರುತ್ತೆ: ಫ್ಲ್ಯಾಶ್, ಸ್ಟ್ರೋಬ್, ಫೇಡ್ ಮತ್ತು ಸ್ಮೂತ್ ಅಂತ. ಮತ್ತು ಆಫ್ ಆನ್ ಬಟನ್ಗೆ ಒಂದು ಚಿಕ್ಕ ರಿಮೋಟ್ ಕೊಟ್ಟಿದ್ದಾನೆ. ಮತ್ತು ಬ್ಯಾಕ್ ಸೈಡ್ ನೋಡಿ, ಇದು ಒಂದು ಕಂಟ್ರೋಲರು, ಇದ್ರ ಮತ್ತು 12 ವೋಲ್ಟ್ಸ್ 1 ಆಂಪ್ಸ್ನ ಇದ್ರದ ಅಡಾಪ್ಟರು. ಈಗ ನಾನು ಇದನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಸೊ ನಾನು ಆಲ್ರೆಡಿ ಇದನ್ನು ಇನ್ನೊಂದು ಬೈ ಮಾಡಿದ್ದೆ ಫಸ್ಟೇ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಿದೆಯಲ್ಲ, ಬ್ಯಾಕಲ್ಲಿ ಕಲರ್ ಚೇಂಜ್ ಮಾಡ್ಬೋದು. ನೋಡಿ, ಇದೊಂದು ರಿಮೋಟ್ ಇದೆ. ಈಗ ರೆಡ್ ಒತ್ತುತ್ತೀನಿ. ಇಲ್ಲಿ ರೆಡ್ ಒತ್ತಿದ್ರೆ ರೆಡ್ ಬಂತು, ಮತ್ತು ಗ್ರೀನ್ ಒತ್ತಿದ್ರೆ ಗ್ರೀನ್ ಕಲರ್ ಬರುತ್ತೆ. ಸೊ ನಾನು ಆಲ್ರೆಡಿ ಫಸ್ಟ್ ಟೈಮೇ ಬೈ ಮಾಡಿದ್ದೆ. ಇದನ್ನು ನಾನು ಬೇರೆ ಪರ್ಪಸ್ಸಿಗೆ ಬೈ ಮಾಡಿದ್ದೆ. ಸೊ ಅದನ್ನು ನಾನು ಅನ್ಬಾಕ್ಸಿಂಗ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಈ ವಿಡಿಯೋದಲ್ಲಿ ಇನ್ನೊಂದನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಅದಕ್ಕೆ ನಾನು ಈ ಥರದ್ದು ಇನ್ನೊಂದನ್ನ ಬೈ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಫಸ್ಟು ಇದರ ರಿಮೋಟ್ ಫ್ರೆಂಡ್ಸ್. ಇದು ನೋಡಿ, ಇದು ನಿಮಗೆ 16 ಟೈಪ್ಸ್ ಕಲರ್ಸ್ನ ನೀವು ಕಂಟ್ರೋಲ್ ಮಾಡ್ಬೋದು ಇದರಲ್ಲಿ. ಇಲ್ಲೊಂದು ಪ್ಲಾಸ್ಟಿಕ್ ಸ್ಟ್ರಿಪ್ ಕೊಟ್ಟಿರ್ತಾರೆ, ಇದನ್ನು ರಿಮೂವ್ ಮಾಡಿ, ಇಲ್ಲಾಂದರೆ ನಿಮಗೆ ರಿಮೋಟ್ ಅನ್ನೋದು ವರ್ಕ್ ಆಗಲ್ಲ. ಇದರೊಳಗೆ ಒಂದು 3 ವೋಲ್ಟ್ಸ್ನ ಬ್ಯಾಟ್ರಿ ಕೊಟ್ಟಿರ್ತಾರೆ, ಚಿಕ್ಕದು. ನೋಡಿ ಫ್ರೆಂಡ್ಸ್, ಇಲ್ಲಿ CR2025ನ ಒಂದು ಬ್ಯಾಟ್ರಿ ಹಾಕಬೇಕು ಅಂದರೆ ನಿಮಗೆ ಇದರಲ್ಲಿ ಒಂದು 3 ವೋಲ್ಟ್ಸ್ನ ಚಿಕ್ಕದು ಬ್ಯಾಟ್ರಿ ಹಾಕಬೇಕಾಗುತ್ತೆ. ಅವ್ರು ಆಲ್ರೆಡಿ ಕೊಟ್ಟಿರ್ತಾರೆ. ಅಕಸ್ಮಾತ್ ಅದೇನಾರ ಹಾಳಾಗೋಯ್ತು ಅಂದರೆ ನೀವು ಚೇಂಜ್ ಮಾಡಬೇಕಂದ್ರೆ ನೀವು ಇದನ್ನು ಬೇಕಾದ್ರೆ ವಾಚ್ ರಿಪೇರಿ ಶಾಪಲ್ಲಿ ನಿಮಗೆ ಈ ಶೆಲ್ ಅನ್ನೋದು ಸಿಗುತ್ತೆ, ಅಲ್ಲಿಂದ ತಗೊಂಡು. ನೋಡಿ, ಇಲ್ಲಿದೆಯಲ್ಲ, ಇದು ಸ್ವಲ್ಪ ಟೈಟ್ ಇದೆ. ಸೊ ಇದಕ್ಕೆ ನಾನು ಓಪನ್ ಮಾಡ್ತಿಲ್ಲ. ಇದನ್ನು ಈ ಥರ ಇಲ್ಲಿ ಲಾಕಿದೆಲ್ಲ, ಇದು ನಿಮಗೆ ಸೈಡ್ಗೆ ಎಳೆದು ಇದನ್ನು ಓಪನ್ ಮಾಡಿ, ಟ್ರೇನ ಓಪನ್ ಆಗುತ್ತೆ. ಆಮೇಲೆ ಶೆಲ್ ಚೇಂಜ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದು ಅದರ ರಿಮೋಟು. ಮತ್ತು ಇದು ಬಂದು ನಮ್ಮ ಮೇನ್ RGB ಸ್ಟ್ರಿಪ್ಪು. ನೋಡಿ ಫ್ರೆಂಡ್ಸ್, ಕಾಣ್ತಿದೆಯಲ್ಲ, ನೋಡಿ, ಇದು SMD LED ಫ್ರೆಂಡ್ಸ್. ಇದೇನು ಗೊತ್ತಾ, ಒಂದೇ ಇದರಲ್ಲಿ ನಿಮಗೆ 5 ಕಲರ್ಸ್ ಅನ್ನೋದು ಇರುತ್ತೆ. 5 ಕಲರ್ಸು ನಮಗೆ ಡಿಫ್ರೆಂಟ್ ಆಗಿ ಬಂದಾಗ ಕಲರ್ಸ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮ್ಗೆ ಈ ಥರ 5 ಮೀಟರ್ ಸ್ಟ್ರಿಪ್ ಬರುತ್ತೆ. 5 ಮೀಟರ್ ಸ್ಟ್ರಿಪ್ ಬರುತ್ತೆ. ನೀವು ಇಲ್ಲಿ 3 LEDs ಒನ್ಸ್ ನೀವು ಇಲ್ಲಿ ಕಟ್ ಮಾಡಿಕೊಂಡು ಸಹ ಯೂಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ನಿಮಗೆ ವಾಟರ್ ಪ್ರೂಫ್ ಲೇಯರ್, ಮೇಲೆ ಒಂದು ವಾಟರ್ ಪ್ರೂಫ್ ಲೇಯರ್ ಕೊಟ್ಟಿರ್ತಾನೆ. ಆ ವಾಟರ್ ಪ್ರೂಫ್ ಲೇಯರನ್ನು ರಿಮೂವ್ ಮಾಡಿ ನೀವು ಕಟ್ ಮಾಡಿಬಿಟ್ಟು ಇದನ್ನು ಆರ್ಡ್ರ್ ಮಾಡಿಕೊಂಡು ನೀವು ಬೇರೆ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದನ್ನು 4 ಪಿನ್ ಕನೆಕ್ಟರ್ ಫ್ರೆಂಡ್ಸ್. ಇದರಲ್ಲಿ ನೋಡಿ 4 ಪಿನ್ ಇರುತ್ತಲ್ಲ, ಇದರಲ್ಲಿ 3 ಕಾಮನ್ ಗ್ರೌಂಡ್ ಇರುತ್ತೆ. ಅಂದರೆ ಸಿಂಗಲ್ ಒಂದು ಕಲರ್ಗೆ ಒಂದೊಂದು ಗ್ರೌಂಡ್ ಪಿನ್ ಇರುತ್ತೆ. ಈ ಲಾಸ್ಟ್ ಪಿನ್ನು ಇಲ್ಲಿ ಆ್ಯರೋ ಮಾರ್ಕ್ ಅಂತಿದೆಯಲ್ಲ, ಇದು ಬಂದು ನಮಗೆ +12 ವೋಲ್ಟ್ಸ್, ಅಂದರೆ 12 ವೋಲ್ಟ್ಸ್ನ ಪಾಸಿಟಿವ್ ಬೇಕಾಗುತ್ತೆ. ಇಲ್ಲಿ ನಿಮಗೆ ವಾರಂಟಿ ಸೀಲ್ಡ್ ಇದು ಬೇರೆ ಬಂದಿದೆ. ಈ ವಾರಂಟಿ ಸೀಲ್ ಇದೆಯಲ್ಲ, ಇದು ನಮಗೇನಂದರೆ ನನಗೆ ಇದು 6 ಮಂತ್ಸ್ ವಾರಂಟಿ ಸಿಕ್ಕಿದೆ ಈ ಲೈಟ್ಗೆ.
ಈ ಪಿನ್ನನ್ನು ನಾವು ನಮ್ಮ ನೆಕ್ಸ್ಟ್ ಕಾಂಪೊನೆಂಟ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ನಮ್ಮ ಕಂಟ್ರೋಲರ್ ಬೋರ್ಡ್ ಫ್ರೆಂಡ್ಸ್. ಇದರಲ್ಲಿ ನಿಮಗೆ IR ಕಂಟ್ರೋಲ್ ಫ್ರೆಂಡ್ಸ್. ಇದು ನೋಡಿ, ಇದರಲ್ಲಿ ನಿಮಗೆ ಒಂದು IR LED ಬರುತ್ತೆ, 3 ಪಿನ್ IR LED. ಇದೇನು ಅಂದರೆ ನಮ್ಮ ರಿಮೋಟಿಂದ ಟ್ರಾನ್ಸ್ಮಿಟ್ ಆಗೋ IR ರೇಸನ್ನು ಇದು ರಿಸೀವ್ ಮಾಡಿಕೊಂಡು ಕಂಟ್ರೋಲ್ ಮಾಡುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಇನ್ಪುಟ್ DC 12 ವೋಲ್ಟ್ಸ್, ಔಟ್ಪುಟ್ DC 12 ವೋಲ್ಟ್ಸ್, 6 ಆಂಪ್ಸ್ ಮ್ಯಾಕ್ಸ್ ಫ್ರೆಂಡ್ಸ್. ಇದು ಅಂದರೆ ಇದು ನಿಮಗೆ 6 ಆಂಪ್ಸ್ವರೆಗೂ ಮಾತ್ರ ಕಂಟ್ರೋಲ್ ಆಗುತ್ತೆ. ಅದ್ರ ಮೇಲಾದರೆ ಇದು ಹಾಳಾಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಪಿನ್ ಇದೆ ನೋಡಿ ಫ್ರೆಂಡ್ಸ್. ಈ ಪಿನ್ನನ್ನು ನಾವು ಇಲ್ಲಿ ಈ ಕನೆಕ್ಟರ್ ಜೊತೆ ಕನೆಕ್ಟ್ ಮಾಡಬೇಕು. ಇಲ್ಲಿ ನೋಡಿ, ಈ ಆರೋ ಮತ್ತು ಈ ಆರೋ ಮ್ಯಾಚ್ ಆಗುತ್ತಲ್ಲ, ಹಂಗೆ ಜಾಯಿನ್ ಮಾಡಬೇಕು. ನೀವು ಉಲ್ಟಾ ಜಾಯಿನ್ ಮಾಡಿದ್ರೆ ನಮ್ಮ LED ಅನ್ನೋದು ವರ್ಕ್ ಆಗಲ್ಲ. ಈಗ ಫಸ್ಟು ನಾನು ಇದನ್ನ ಇದ್ರ ಜೊತೆ ಕನೆಕ್ಟ್ ಮಾಡ್ತೀನಿ ನೋಡಿ. ಈ ಥರ ಕನೆಕ್ಟ್ ಆಗುತ್ತಿದ್ದು. ಕನೆಕ್ಟ್ ಆದಮೇಲೆ ನಾವೇನು ಅಂದರೆ ನಮ್ಮ ನೆಕ್ಸ್ಟ್ ಕಾಂಪೊನೆಂಟ್ ಅಂದರೆ ನೋಡಿ, ಇದು 12 ವೋಲ್ಟ್ಸ್ನ ಒಂದು ಅಡಾಪ್ಟರ್ ಫ್ರೆಂಡ್ಸ್. 12 ವೋಲ್ಟ್ಸ್ 1 ಆಂಪ್ಸ್ನ ಒಂದು ಅಡಾಪ್ಟರ್ ನೋಡಿ, ಇಲ್ಲೇ ಕಾಣ್ತಿದ್ದಿಲ್ಲ. 12 ವೋಲ್ಟ್ಸ್ 1 ಆಂಪ್ಸ್ನ ಅಡಾಪ್ಟರ್ ಫ್ರೆಂಡ್ಸ್. ಇದು ನಾವು ಏನಂದರೆ ಈ ಅಡಾಪ್ಟರ್ DC ಜಾಕನ್ನು ತಗೊಂಡು ಇಲ್ಲಿ ಕಾಣ್ತಿದೆಯಲ್ಲ, ಇದ್ರ ಜೊತೆಗೆ ಈ ಥರ ಕನೆಕ್ಟ್ ಮಾಡಿ ಇದನ್ನು ನಾವು 220 ಸಾಕೆಟ್ಗೆ ಕನೆಕ್ಟ್ ಮಾಡಿದ್ರೆ ಲೈಟ್ ಅನ್ನೋದು ಆನ್ ಆಗುತ್ತೆ ನೋಡಿ. ಇದ್ರ ಫುಲ್ ಎಕ್ಸ್ಪ್ಲನೇಷನ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಇದು ರಿಮೋಟ್ ಎಕ್ಸ್ಪ್ಲನೇಷನ್ ನೋಡಿ ಫ್ರೆಂಡ್ಸ್. ಇದೇನು ನಮಗೇನು ಬೇಕಿಲ್ಲ, ಸೊ ನಾನು ಇದನ್ನು ಸೈಡ್ಗೆ ಇಟ್ಬಿಡ್ತೀನಿ. ಸೊ ಫಸ್ಟ್ ನಾನು ಈಗ ಈ ಅಡಾಪ್ಟರನ್ನು ನಮ್ಮ AC ಸಾಕೆಟ್ಗೆ ಕನೆಕ್ಟ್ ಮಾಡಿ ತೋರಿಸ್ತೀನಿ. ಫಸ್ಟ್ ನಾನು ಕೇಬಲನ್ನು ರಿಮೂವ್ ಮಾಡಿ ನೋಡಿ ಫ್ರೆಂಡ್ಸ್, ಈ ಅಡಾಪ್ಟರನ್ನು 220 AC ಸಾಕೆಟ್ಗೆ ಕನೆಕ್ಟ್ ಮಾಡ್ತೀನಿ. ಈಗ ಕನೆಕ್ಟ್ ಮಾಡಿದ್ದೀನಿ. ಸ್ವಿಚ್ಚನ್ನು ಆನ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇದು 5 ಮೀಟರ್ಸ್ನ ಸ್ಟ್ರಿಪ್ ಅಲ್ವಾ, ಈ ಥರ ಬರುತ್ತಿದ್ದು. ಈಗ ನೋಡಿ, ನಾನು ರಿಮೋಟ್ ತೊಗೊಂಡು ಫಸ್ಟು ಇದನ್ನು ಆಫ್ ಮಾಡ್ತೀನಿ ನೋಡಿ. ಆಫ್ ಆಯಿತು. ಇದು ರೇಂಜಿಂಗ್ ನಿಮಗೆ ಸುಮಾರು ಒಂದು 100ಇಂದ 50ಇಂದ 100 ಮೀಟರ್ಸ್ ರೇಂಜಿಂಗ್ ಸಿಗುತ್ತೆ ಫ್ರೆಂಡ್ಸ್ ಈ ರಿಮೋಟು ಕಂಟ್ರೋಲ್ ನಿಮಗೆ. ನೋಡಿ, ನಾನು ಫಸ್ಟು ಆನ್ ಮಾಡ್ತೀನಿ. ಈಗ ಫಸ್ಟ್ ನಾವು ರೆಡ್ ಕಲರ್ ಬಟನನ್ನು ಒತ್ತೀನಿ ನೋಡಿ. ಇಲ್ಲಿ ರೆಡ್ ಕಲರ್ ಬಂದಿದೆ. ನೆಕ್ಸ್ಟ್ ನಾನು ಇಲ್ಲಿ ಗ್ರೀನ್ ಬಟನನ್ನು ಒತ್ತುತ್ತೀನಿ. ಆಮೇಲೆ ಬ್ಲೂ ಬಟನನ್ನು ಒತ್ತುತ್ತೀನಿ ನೋಡಿ. ಬ್ಲೂ ಕಲರ್ ಬಂತು. ಇಲ್ಲ, ಆಮೇಲೆ ನೆಕ್ಸ್ಟ್ ಬಂದು ಇನ್ನೊಂಥರ ಆರೆಂಜ್ ಮತ್ತು ರೆಡ್ ಮಿಕ್ಸ್ ಕಲರ್ ಬರುತ್ತೆ, ಆರೆಂಜ್ ಕಲರ್ ಇದು. ನೆಕ್ಸ್ಟ್ ಬಂದು ಗ್ರೀನಲ್ಲೇ ಇನ್ನೊಂದು ಟೈಪ್ ಬ್ಲೂಯಿಶ್ ಗ್ರೀನ್ ಫ್ರೆಂಡ್ಸ್ ಇದು. ಆಮೇಲೆ ಇನ್ನೊಂದು ಡಾರ್ಕ್ ಬ್ಲೂ, ಆಮೇಲೆ ಆರೆಂಜ್ ಕಲರು, ಮತ್ತು ಇನ್ನೊಂದು ಬ್ಲೂ ಕಲರು, ಮತ್ತು ಈಗ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಈ ಬಟನ್ ಬಂದು ವೈಲೆಟ್ ಕಲರ್ ಫ್ರೆಂಡ್ಸ್. ವೈಲೆಟ್ ಕಲರು, ಮತ್ತು ಇನ್ನೊಂದು ಲೈಟ್ ಪಿಂಕ್ ಕಲರು, ಇನ್ನೊಂದು ಡಾರ್ಕ್ ಪಿಂಕ್, ಮತ್ತು ಇನ್ನೊಂದು ಥರ ಬ್ಲೂ ಕಲರು, ಇದು ಇನ್ನೊಂದು ಥರ ಬ್ಲೂ ಕಲರು, ಇದು ಬಂದು ಯೆಲ್ಲೋ, ಇದು ಬಂದು ಡಾರ್ಕ್ ಯೆಲ್ಲೋ ಫ್ರೆಂಡ್ಸ್. ಈಗ ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ಫ್ಲ್ಯಾಶ್ ಅಂತ ಆಪ್ಷನ್ ಕಾಣ್ತಿದೆಯಲ್ಲ, ಫ್ಲ್ಯಾಶ್ ಅಂತ ಆಪ್ಷನ್ ನನ್ನ ಮೇಲೆ ಕ್ಲಿಕ್ ಮಾಡಿದ್ರೆ ಲೈಟಿಂಗ್ಸ್ ಅನ್ನೋದು ಫ್ಲ್ಯಾಶ್ ಆಗ್ತಾ ಇರುತ್ತೆ ನೋಡಿ, ಈ ಥರ. ಕಾಣ್ತಿದೆಯಲ್ಲ ಫ್ರೆಂಡ್ಸ್. ಆಮೇಲೆ ಸ್ಟ್ರೋಬ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ನಾನು ಆನ್ ಮಾಡ್ತೀನಿ. ಇದು ನಿಮಗೆ ಓನ್ಲಿ 2 ಕಲರ್ಸ್ ಮಾತ್ರ ಬರುತ್ತೆ ಫ್ರೆಂಡ್ಸ್. ಮತ್ತು ಫೇಡ್ ಅಂತ ಆಪ್ಷನ್ ಇದೆಯಲ್ಲ, ಫೇಡ್ ಅಂತ ಆಪ್ಷನ್ನ ಕ್ಲಿಕ್ ಮಾಡ್ತೀನಿ.
ಇದು ನಿಮಗೆ ಎಲ್ಲ ಥರ ಕಲರ್ಸು ಚೇಂಜ್ ಆಗ್ತಾ ಇರುತ್ತೆ ನೋಡಿ. ಮತ್ತು ಸ್ಮೂತ್ ಅಂತ ಒಂದು ಆಪ್ಷನ್ ಇದೆ. ಸ್ಮೂತ್ ಆಪ್ಷನ್ನು ಮತ್ತು ನಮ್ಮ ಫ್ಲ್ಯಾಶ್ ಆಪ್ಷನ್ ಎರಡೂ ಸೇಮು. ಏನಂದರೆ ಫ್ಲ್ಯಾಶ್ ಆಪ್ಷನ್ನಲ್ಲಿ ಓನ್ಲಿ ರೆಡ್, ಗ್ರೀನ್, ಬ್ಲೂ ಮಾತ್ರ ವರ್ಕ್ ಆಗುತ್ತೆ. ಈ ಸ್ಮೂತ್ ಆಪ್ಷನ್ ಒತ್ತಿದ್ರೆ ನಮಗೆ ಆಲ್ 16 ಕಲರ್ಸ್ ಸಹ ವರ್ಕ್ ಆಗುತ್ತೆ. ಸೊ ಈಗ ನೋಡಿ, ಫಸ್ಟ್ ನಾನು ರೆಡ್ ಬಟನನ್ನು ಒತ್ತಿ ಈ ಎರಡು ಆಪ್ಷನ್ ಏನಂದರೆ ನಾವು ಇಲ್ಲಿ ಇದನ್ನು ಬ್ರೈಟ್ನೆಸ್ನ ಅಡ್ಜಸ್ಟ್ ಮಾಡ್ಕೋಬೋದು. ಈಗ ನೋಡಿ, ನಾನು ಬ್ರೈಟ್ನೆಸ್ನ ಫುಲ್ ಕಡಿಮೆ ಮಾಡ್ತಿದ್ದೀನಿ. ಈಗ ಬ್ರೈಟ್ನೆಸ್ ಅನ್ನೋದು ಫುಲ್ ಕಡಿಮೆ ಆಗಿದೆ. ಈಗ ಆಮೇಲೆ ಬ್ರೈಟ್ನೆಸ್ನ ಜಾಸ್ತಿ ಮಾಡ್ತಾ ಇದ್ದೀನಿ ನೋಡಿ. ಬ್ರೈಟ್ನೆಸ್ ಅನ್ನೋದು ಜಾಸ್ತಿ ಆಯಿತು. ನೆಕ್ಸ್ಟ್ ಗ್ರೀನ್ ಕಲರ್. ಗ್ರೀನಲ್ಲಿ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ನೋಡಿ ಬ್ರೈಟ್ನೆಸ್ ಕಡಿಮೆ ಮತ್ತು ಜಾಸ್ತಿ ಆಗೋದು. ಬ್ರೈಟ್ನೆಸ್ ಕಡಿಮೆ ಆಯಿತು ಮತ್ತು ನಿಮಗೆ ಬ್ರೈಟ್ನೆಸ್ ಅಂತ ಜಾಸ್ತಿ ಆಗುತ್ತೆ ನೋಡಿ. ಸೊ ಈ ಸ್ಟ್ರಿಪ್ಪನ್ನು ನಾವು ನಮ್ಮ ಟಿ ವಿ ಬ್ಯಾಕ್ ಸೈಡ್ ಅಥವಾ ಎಲ್ಲರ ಸಿಸ್ಟಮ್ನ ಬ್ಯಾಕ್ ಸೈಡ್, ಪಿ ಸಿ ಬ್ಯಾಕ್ ಸೈಡ್ ಎಲ್ಲ ಯೂಸ್ ಮಾಡ್ಬೋದು. ಇದು ಬಡ್ಜೆಟ್ನಲ್ಲೇ ನಿಮಗೆ ಸಿಗುತ್ತೆ. ಬಡ್ಜೆಟ್ನಲ್ಲಿ ಒಂದು RGB ವಿತ್ ಕಂಟ್ರೋಲಿಂಗ್ ಲೈಟ್, ಸಪ್ರೇಟ್ ಲೈಟ್ ಕಂಟ್ರೋಲಿಂಗು ಮತ್ತು ಒಂದು ಈಸಿಯಾಗಿ ಯೂಸ್ ಮಾಡೋ ಅಂಥ ಡಿವೈಸ್ ಫ್ರೆಂಡ್ಸ್ ಇದು. ಸೊ ನೋಡಿ ಫ್ರೆಂಡ್ಸ್, ಇದು ನಿಮಗೆ ಟೋಟಲ್ 5 ಮೀಟರ್ಸ್ ಇದೆ. ನಾನು ಇಲ್ಲಿ ಆಲ್ರೆಡಿ ಹಾಕಿದ್ದೀನಿ ನೋಡಿ, ಬ್ಯಾಕ್ ಸೈಡಲ್ಲಿ ಕಾಣುತ್ತಲ್ಲ. ಈಗ ಇದನ್ನ ಆಫ್ ಮಾಡಿಬಿಟ್ಟು ನಮ್ಮ ಬ್ಯಾಕ್ ಸೈಡಲ್ಲಿ ಹಾಕಿರೋದನ್ನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಫಸ್ಟು ರೆಡ್ ಬರ್ತಿದೆಯಲ್ಲ, ಗ್ರೀನ್ ಒತ್ತಿದೆ, ಗ್ರೀನ್ ಬರುತ್ತೆ. ಮತ್ತು ಬ್ಲೂ ಒತ್ತಿದೆ, ಬ್ಲೂ ಬಂತು. ಈಗ ಫೇಡ್ ಆಪ್ಷನ್ನ ಕ್ಲಿಕ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಆಟೋಮೆಟಿಕ್ಕಾಗಿ ಕಲರ್ ಅನ್ನೋದು ಎಲ್ಲ ಥರ ಚೇಂಜ್ ಆಗ್ತಾ ಇರುತ್ತೆ. ಆಮೇಲೆ ಇಲ್ಲಿ ಫ್ಲ್ಯಾಶ್ ಆಪ್ಷನ್ ಕೊಟ್ಟರೆ 3 ಕಲರು ಬಂದು ಹೋಗ್ತಾ ಇರುತ್ತೆ ನೋಡಿ. ಮತ್ತು ಇಲ್ಲಿ ಸ್ಟ್ರೋಬ್ ಅಂತ ಆಪ್ಷನ್ ಇದೆಯಲ್ಲ, ಸ್ಟ್ರೋಬ್ ಆಪ್ಷನ್ನು ಸೇಮು. ಮತ್ತು ಸ್ಮೂತ್ ಆಪ್ಷನ್ ಬಂದು ಬ್ಲೂ ಕಲರಿಂದ ಲೈಟ್ ಬ್ಲೂ ಕಲರ್ ಬರುತ್ತೆ. ಸ್ಕೈ ಬ್ಲೂ ಕಲರ್ ಇದೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದು SMD IC ಒಂದು SMD LED ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಆಲ್ 6 ಕಲರ್ಸ್ ಮತ್ತು 16 ಕಲರ್ಸ್ವರೆಗೂ ನಮಗೆ ಇದು ಕಂಟ್ರೋಲ್ ಮಾಡುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಥ್ಯಾಂಕ್ ಯು ಫ್ರೆಂಡ್ಸ್. Do subscribe and press bell icon to get instant notification for more videos.